ನಿಪ್ಪಾಣಿ ನಗರದಲ್ಲಿ ಕೆಎಲ್ಇ ಆಶೀರ್ವಾದ್ ಸಾಂಸ್ಕೃತಿಕ ಸಭಾಭವನದಲ್ಲಿ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿತು. ನಿಪ್ಪಾಣಿಯಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನಾ ಸಮಾರಂಭದಲ್ಲಿ ಗಣ್ಯರು ದೀಪ ಬೆಳಗಿಸಿದರು. ರಾಜ್ಯದ ಗಡಿಭಾಗ ಮಾತ್ರವಲ್ಲ, ಹೊರ ರಾಜ್ಯಗಳಲ್ಲಿ ಜರುಗುವ ಕನ್ನಡ ಚಟುವಟಿಕೆಗಳಿಗೂ ರಾಜ್ಯ ಸರ್ಕಾರ ಹೆಚ್ಚಿನ ಅನುದಾನ ನೀಡಬೇಕು. ಹೊರನಾಡ ಕನ್ನಡಿಗರಲ್ಲಿ ವಿಶ್ವಾಸ ಮೂಡಿಸುವ ಕೆಲಸವಾಗಬೇಕು ಎಂದು ಸಮ್ಮೇಳನದ ಸರ್ವಾಧ್ಯಕ್ಷ ಪ್ರೊಫೆಸರ್ ಶಾಂತಿನಾಥ್ ಲಗಾರೆ ಹೇಳಿದ್ದಾರೆ. ನಗರದ ಕೆಎಲ್ಇ ಸಂಸ್ಥೆಯ ಆಶೀರ್ವಾದ ಸಾಂಸ್ಕೃತಿಕ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಸೋಮವಾರ ಹಮ್ಮಿಕೊಂಡಿದ್ದ ನಿಪ್ಪಾಣಿ ತಾಲೂಕು ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಮಾತನಾಡಿದರು. ಕರ್ನಾಟಕದ ಗಡಿಭಾಗದಲ್ಲಿ ಜರುಗುವ ಮರಾಠಿ ಸಾಹಿತ್ಯ ಸಮ್ಮೇಳನಗಳ ಆಯೋಜನೆ, ಮರಾಠಿ ಶಾಲೆಗಳ ಬಲವರ್ಧನೆಗಾಗಿ ಮಹಾರಾಷ್ಟ್ರ ಸರ್ಕಾರ ಈ ಬಾರಿ ಬಜೆಟ್ನಲ್ಲಿ 10 ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದೆ. ರಾಜ್ಯ ಸರ್ಕಾರವು ಈ ಬಗ್ಗೆ ಚಿಂತನೆ ನಡೆಸಬೇಕು. ಮಹಾರಾಷ್ಟ್ರದ ಕೊಲ್ಲಾಪುರ್, ಸಾಂಗ್ಲಿ, ಸೊಲ್ಲಾಪುರ್, ಗೋವಾ ಹಾಗೂ ಕಾಸರಗೋಡಿನಲ್ಲಿ ಕನ್ನಡ ಪರ ಕೆಲಸ ಕೈಗೊಳ್ಳಲು ಉತ್ತೇಜನ ನೀಡಬೇಕು ಎಂದು ಒತ್ತಾಯಿಸಿದರು. ಕೊರೋನಾ ಆತಂಕದ ಮಧ್ಯೆಯೂ ಸೋಮವಾರ ಜರುಗಿದ ಅಕ್ಷರ ಜಾತ್ರೆ ಅಂಗವಾಗಿ ಗಡಿನಾಡಿನಲ್ಲಿ ಕನ್ನಡ ಡಿಮ್ಡಿಮ ಮೊಳಗಿತು. ನೂರಾರು ಕನ್ನಡಿಗರು ಕನ್ನಡದ ತೇರು ಎಳೆದು ಸಂಭ್ರಮಿಸಿದರು. ಪ್ರತಿ ಬಾರಿ ನಿಪ್ಪಾಣಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಎಂದು ಖ್ಯಾತೆ ತೆಗೆಯುವ ಮಹಾನಾಯಕರಿಗೆ ಅದ್ದೂರಿ ಸಾಹಿತ್ಯ ಸಮ್ಮೇಳನದ ಮೂಲಕ ಉತ್ತರ ನೀಡಿದ ಕನ್ನಡಿಗರು ನಿಪ್ಪಾಣಿ ಎಂದಿಗೂ ಕರ್ನಾಟಕದ ಅವಿಭಾಜ್ಯ ಅಂಗ ಎನ್ನುವ ಸಂದೇಶ ಸಾರಿದರು. ನಗರದ ಚನ್ನಮ್ಮ ವೃತ್ತದಲ್ಲಿ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆ ಮಾರ್ಗದಲ್ಲಿ ಕನ್ನಡ ಬಾವುಟಗಳು ರಾರಾಜಿಸಿದವು. ಕುಂಭಮೇಳ ಜನಪದ ಕಲಾತಂಡಗಳ ಪ್ರದರ್ಶನ ಕಣ್ಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಶಿಕಲಾ ಜೊಲ್ಲೆಯವರು, ಕನ್ನಡ ನಾಡಿನ ಬಗ್ಗೆ ಇಲ್ಲಸಲ್ಲದ ಹೇಳಿಕೆ ನೀಡುವ ಮಹಾರಾಷ್ಟ್ರದ ನಾಯಕರಿಗೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ತಕ್ಕ ಉತ್ತರ ನೀಡಿದೆ. ನಿಪ್ಪಾಣಿ ಎಂದಿಗೂ ಕರ್ನಾಟಕದ್ದೇ. ಗಡಿ ಖ್ಯಾತೆ ತೆಗೆಯುವ ಮಹಾನಾಯಕರು ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕು ಎಂದು ಹೇಳಿದರು. ಇವತ್ತು ತಾವು ಹಾಕಿದ ಪ್ರಶ್ನೆ ನಿಜಕ್ಕೂ ಇಂದಿನ ಈ ಸಮ್ಮೇಳನಕ್ಕೆ ಉತ್ತರ ಕೊಡ್ತಾ ಇದೆ. ಯಾಕಂದರೆ ಹಿಂದೊಂದು ಕಾಲ ಇತ್ತು, ಇಲ್ಲಿ ಕನ್ನಡವನ್ನು ಕಟ್ಟಿದವರು ಅಂತ ಇದ್ದಾರೆ, ಬಸವಪ್ರಭು ನೆಷ್ಟಿ ಆಗಲಿ, ರುದ್ರಪ್ಪ ಕೋಟಿವಾಲೆ, ಪರಗೌಡ ಪಾಟೀಲ್ರಂಥವರು ಕಲ್ಲು ಏಟನ್ನು ತಿಂದು ಕನ್ನಡವನ್ನು ಕಟ್ಟಿದವರು. ಆದರೆ ಇವತ್ತಿನ ಪರಿಸ್ಥಿತಿ ಬದಲಾಗಿದೆ. ಇಂದು ಸ್ವತಃ ನಗರಸಭೆಯೊಳಗೆ ನೋಡಿದರೆ ಮೊದಲು ಅಲ್ಲಿ ಭಾಷೆಗಾಗಿ ಗದ್ದಲ ಆಗ್ತಿತ್ತು, ಇವತ್ತು ನಗರಸಭೆಯ ಪ್ರತಿಯೊಂದು ನಾಮಫಲಕಗಳು ಕನ್ನಡಮಯ ಆಗಿರೋದು, ಇದು ಇಲ್ಲಿ ಕರ್ನಾಟಕದ ಕನ್ನಡಮಯ ಆಗಿರುವುದು, ಇಲ್ಲಿ ಕನ್ನಡ ಬೆಳೆದಿದೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಉದಾಹರಣೆಯಾಗಿದೆ. ಹೋಗಿ ನೀವು ನಗರಸಭೆಯಲ್ಲಿ ನೋಡಿದರೆ ನಗರಾಧ್ಯಕ್ಷರ ನಾಮಫಲಕ, ನಗರಸಭೆಯ ಎಲ್ಲ ಕಾಗದ ಪತ್ರಗಳಾಗಲಿ ಎಲ್ಲ ಕನ್ನಡೀಕರಣಗೊಂಡಿದೆ. ಇದು ಇವತ್ತಿನ ಮುಂಜಾನೆ ಮೆರವಣಿಗೆ ಮಾಡಿದಾಗ ಇಲ್ಲಿ ಬಂದ ಗಡಿ ಕನ್ನಡಿಗರನ್ನು ನೋಡಿದರೆ ನಿಪ್ಪಾಣಿ ಕನ್ನಡದ ಭದ್ರಕೋಟೆ ಅನ್ನಲಿಕ್ಕೆ ಎರಡು ಮಾತು. ನಿಪ್ಪಾಣಿ ಕನ್ನಡದ ಭದ್ರಕೋಟೆ, ಬಟ್ ನಿಪ್ಪಾಣಿ ಬಗ್ಗೆ ಮಹಾರಾಷ್ಟ್ರದ ನಾಯಕರು ನಿಪ್ಪಾಣಿ ಮಹಾರಾಷ್ಟ್ರಕ್ಕೆ ಸೇರಬೇಕು, ಅದು ಮೂರ್ಖತನದ ಪರಮಾವಧಿ. ಇಲ್ಲಿ ಗಡಿಯಲ್ಲಿ ಬಂದು ಇಲ್ಲಿ ಭಾಷಾ ಬಾಂಧವ್ಯದೊಂದೇ ಭಾಷಾ ಬಾಂಧವ್ಯದೊಂದಿಗೆ ಬದುಕ್ತಕ್ಕಂಥ ಜನರ ಮಧ್ಯೆ ಕಿಡಿ ಹಸ್ತಕ್ಕಂಥ ಮಹಾರಾಷ್ಟ್ರದ ನಾಯಕರಿಗೆ ನಾನು ಧಿಕ್ಕಾರಕ್ಕೆ ಹೋಗ್ತೀನಿ, ಯಾಕಂದ್ರೆ ಅವರ ಮಾತುಗಳನ್ನು ನಾನು ಬಲವಾಗಿ ಖಂಡನೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿ, ಅಲ್ಲಮಪ್ರಭು ಮಹಾಸ್ವಾಮಿ, ಶಶಿಕಲಾ ಜೊಲ್ಲೆ, ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಶಾಂತಿನಾಥ್ ಲಗಾರೆ ಉಪಸ್ಥಿತರಿದ್ದರು.